ಕಲಬುರಗಿ ಜಿಲ್ಲೆಯ ಕೊರೋನಾ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಕಾಳಗಿ ಪಟ್ಟಣದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕೊರೋನಾ ಜಾಗೃತಿ ಹಿನ್ನೆಲೆಯಲ್ಲಿ ವಯೋವೃದ್ಧರಿಗೆ ಲಸಿಕೆ ನೀಡುತ್ತಿರುವುದು ಗೌರ್ಮೆಂಟ್ ಆದೇಶ ಮಾಡಿದ ಆದರೂ ಜನ ಏನು ಮಾಡ್ಲತ್ತಾರ ಭಯ ಪಡಕತ್ತಾರ ಇದರಲಿಂತ ಜ್ವರ ಬರ್ತಾವ ಮ್ಯಾಕೆ ಅಲ್ಲಗರ ಆಯ್ತು ರಕ್ತ ಹಾಕ್ಕೊಳ್ಳತ್ತಾರ ಅಂತ ಅವರು ಯಾರು ಹೇಳಿದರೇನೋ ಗೊತ್ತಿಲ್ಲ ಬಟ್ ಜನರಲಿ ಬೇರೆ ಬೇರೆ ಭಾವನೆಗಳು ಮೂಡಕತ್ತಾವ ಅದಕ್ಕೆ ಏನು ಮಾಡಬೇಕು ಎಲ್ಲರೂ ಈಗ ತಗೊಂಡಿರ್ತಾರಲ್ಲ ಅವ್ರು ಹೋಗಕ್ಕೆ ಸಂದು ಜನರಿಗೆ ಅಕ್ಕಪಕ್ಕದಾಗಿ ಇರ್ತಕ್ಕಂತ ಜನರಿಗೆ ನಾವು ವ್ಯಾಕ್ಸಿನ್ ತಗೊಂಡಿರಿ ಅದರಲಿಂತ ಇಮ್ಯುನಿಟಿ ಕರೋನಾ ಬರ್ಲಾದಂಗೆ ಇಮ್ಯುನಿಟಿ ಪವರ್ ಬರ್ತದೆ ಅಂತ ಹೇಳ್ಕೆಸಿಂದು ಇವರು ಆದಷ್ಟು ಜನರಿಗೆ ಈಗ ತಗೊಂಡವರೆ ಮತ್ತಷ್ಟು ಪ್ರೇರೇಪಿಸಬೇಕು ಅವರಲ್ಲಿ ನಾನು ಇಷ್ಟೇ ಕೇಳ್ಕೊಳ್ಳೋದು ಎಲ್ಲರೂ ನಿಮ್ಮ ಆಜುಬಾಜು ಇದ್ದವರಿಗೆ ಹೇಳ್ಕೆಸಿಂದು ಬರ್ರಿ ಅಂತ ಹೇಳ್ರಿ ಹಾಗೆ ಇವರು ನೆಕ್ಸ್ಟ್ ಕೋವಿಡ್ ತಗೊಂಡವರಿಗೂ ವ್ಯಾಕ್ಸಿನ್ ತಗೊಂಡವರಿಗೂ ಬರ್ಬೋದು ಅಂದರೆ ಕಂಪಲ್ಸರಿ ಮಾಸ್ಕ್ ಯೂಸ್ ಮಾಡಿರಿ ನಮ್ಮ ಸೋಷಿಯಲ್ ಡಿಸ್ಟೆನ್ಸ್ ಯೂಸ್ ಮಾಡಿರಿ ಈಗ ಎಲ್ಲೋದರೂ ಫಂಕ್ಷನ್ಗಳು ಜಾಸ್ತಿ ನಡೆಯತ್ತವ ನೀವು ನಮ್ಮ ಆಶಾದವರ ಕಡೆಯಿಂದ ಎಲ್ಲ ಗಲ್ಲಿ ಗಲ್ಲಿಗೂ ಹೋಗಿ ಜನರನ್ನ ಕರ್ಕೊಂಡು ಬಂದು ಇಂಜೆಕ್ಷನ್ ಮಾಡಿಸ್ತಾ ಇದ್ದೀವಿ ಒಂದಿನಕ್ಕೆ 30-40 ಜನ ಬಂದು ಇಂಜೆಕ್ಷನ್ ಮಾಡಿಸ್ಕೊಳ್ತಾ ಇದ್ದಾರೆ ಒಳ್ಳೆ ಕೋಆಪರೇಷನ್ ಇದೆ ಜನರ ಕಡೆಯಿಂದ ಕೆಲವರು ಭಯ ಪಡ್ತಿದ್ದಾರಲ್ಲ ಅದೇ ಅವರು ಕೆಲವರು ಭಯ ಪಡ್ತಾ ಇದ್ದಾರೆ ಕೆಲವರು ಬಿಪಿ ಶುಗರ್ ಇದೆ ಅವರು ತಗೋಬಹುದು ಅಂತ ಹೇಳ್ತಾ ಇದ್ದಾರೆ ಅದರಿಂದ ಯಾವುದೇ ರೀತಿ ತೊಂದರೆಗಳಿಲ್ಲ ನೀವು ಆರಾಮಾಗಿ ತಗೋಬಹುದು ಮತ್ತೆ ಜನರಿಗೂ ಇದರಿಂದ ನಿಮಗೆ ಒಳ್ಳೆ ಇಮ್ಯುನಿಟಿ ಬರುತ್ತೆ ಇದರಿಂದ ನಿಮಗೆ ಏನು ತೊಂದರೆನೂ ಆಗೋದಿಲ್ಲ ನೀವೇನು ಭಯ ಬಟ್ ಅವರು